ದುಃಖಗಳಿಂದ ಸಹ ಮೊದಮಗದು ಮೊಗಮಗದು ಕೊಡ್ತಾ ಅಂತ ಅದು ಹೌದು ಅಂತ ಅನ್ನಿಸುವುದು. ಯಾಕೆಂದ್ರೆ ಹೇಗಿದ್ದವ ನಾನು ಈಗ ಹೇಗಾಗಿದ್ದೇನೆ ಯೋಚನೆ ಮಾಡು. ಅದೊಂದು ಸಂದರ್ಭದಲ್ಲಿ ಕೇವಲ ಸರಪಂಚರ ಮಗನಾಗಿ ಹುಟ್ಟಿದವ ನಾನು, ಆಮೇಲೆ ಸೇನಾಧಿಪತಿಯಾದೆ, ಈಗ ಶುಕ್ರಪುರದ ಸರ್ವಾಧಿಕಾರಿಯಾಗಿದ್ದೇನೆ ಅಂತ ಹೇಳಿದ್ರೆ ಅದು ದೇವರು ಅನುಗ್ರಹಿಸಿದಂತಹ ವರವೇ ಹೌದು. ನಾನು ಒಬ್ಬ ಮಹಾರಾಜನಾಗುತ್ತೇನೆ ಎನ್ನುವ ಹಾಗೆ ಯಾವತ್ತು ಕನಸಿನಲ್ಲಿಯೂ ಕಲ್ಪಿಸಲಿಲ್ಲವಾಗಿತ್ತು. ಆದ್ರೂ ಹೀಗಾಗಿದ್ದೇನೆಂದ್ರೆ ದೇವರ ಅನುಗ್ರಹ. ಆ ಹೊತ್ತು ದಟ್ಟನಾದಂತಹ ಮಂತ್ರಿ ಸತ್ಯಸಂದ್ರನು ಇರಿದು ಬಂದಂತಹ ಸಂದರ್ಭದಲ್ಲಿ ಪಡೆದಂತಹ ಈ ಶುಭ್ರಪುರದ ಅಧಿಕಾರವನ್ನು ನೀನೇ ವಹಿಸಿಕೊಳ್ಳಬೇಕು ಎನ್ನುವ ಹಾಗೆ ಋತುರಾಜ ಮಹಾರಾಜರು ಅನುಗ್ರಹ ಪೂರ್ವಕವನ್ನು ಒದಗಿಸಿಕೊಟ್ಟದ್ದಲ್ಲೋ. ಹಾಗಾಗಿ ದೇವರು ಕೊಟ್ಟ ಅಂತ ಆದ್ರೆ ಹೊರಡು ಕೊಲಂತಂತೆ, ಹೊರಡು ಅಥವಾ ಹಾಲು ನೀಡುತ್ತಂತೆ, ಮೂಕನು ವಾಟಾಳಿಯಾಗುತ್ತಾನಂತೆ, ಹೆಳವನು ಗಿರಿಯನ್ನೇ ಇರುವುದಕ್ಕೆ ಶಕ್ತನಾಗುತ್ತಾನಂತೆ. ಆದ್ದರಿಂದ ಆ ದೇವರು ಯಾವ ಕಾರಣ ನಾನು ಬರೆಯುವ ಹಾಗಿಲ್ಲ. ಸ್ವಾಮಿ, ದೇವರು ಕೊಟ್ಟದ್ದು ಎನ್ನುವುದಲ್ಲ, ಅದು ನಿಮಗೆ ದಕ್ಕಿತ್ತು ಅಂತ ಹೇಳ್ತೇನೆ. ಯಾಕೆ ವ್ಯಕ್ತಿಯೊಬ್ಬರ ಜೀವನದಲ್ಲಿ ಯೋಗ ಸಿದ್ರೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ರೆ ಯೋಗ ಇರುವುದಿಲ್ಲ. ಯೋಗ ಭಾಗ್ಯಗಳು ಕೂಡಿ ಬಂದಾಗ ಸಂತೋಷದಿಂದ ಆತನನ್ನು ಅನುಭವಿಸಲೇಬೇಕು. ಯಾಕೆಂತ ಹೇಳಿದ್ರೆ ಯಾವುದೇ ಯೋಗಗಳಾಗ್ಲಿ ಭಾಗ್ಯಗಳಾಗ್ಲಿ ಪುರುಷ ಪ್ರಯತ್ನದಿಂದ ಬರುವುದೇ ವಿನಃ ಹಾಗೆ ಸುಮ್ಮನೆ ಬರುವುದಿಲ್ಲವಲ್ಲ. ಜೀವನದಲ್ಲಿ ಕಷ್ಟ ನೋವುಗಳನ್ನು ಅನುಭವಿಸುವುದು ಯಾರು? ದೇವರಿಗೆ ಇಷ್ಟ ಆದವರು. ದೇವರು ಅಂತವರಿಗೆ ಅಲ್ವಾ ಕಷ್ಟವನ್ನು ಕೊಡುವುದು? ಪರೀಕ್ಷೆ ಮಾಡ್ತಾರೆ. ಕಷ್ಟವನ್ನ ಪಡೆದು ಗಟ್ಟಿಯಾಗಿ ನಿಂತಾಗ ಅವರಿಗೆ ಬೇಕು ಬೇಕಾದನ್ನು ನೀಡುತ್ತಾರೆ. ಆ ಸಂದರ್ಭದಲ್ಲಿ ನೀವು ಈ ದೇಶಕ್ಕೆ ತೋರಿದಂತಹ ನಿಷ್ಠೆ ಅಲ್ಲ, ರಾಜರಿಗೆ ತೋರಿದಂತಹ ಸ್ವಾಮಿ ನಿಷ್ಠೆ ಈ ಎಲ್ಲ ಕಾರಣದಿಂದಲೇ ಅಲ್ವೇ ಮಹಾರಾಜರು ಪ್ರೀತಿಯಿಂದ ಈ ರಾಜ್ಯವನ್ನ ನಿಮಗೆ ಕೊಟ್ಟಿದ್ದು, ಇಲ್ಲಿ ಸರ್ವಾಧಿಕಾರವನ್ನ ನಿಮಗೆ ಕೊಟ್ಟಿದ್ದು. ನಿಮ್ಮ ಪುರುಷ ಪ್ರಯತ್ನ ಬಿಟ್ರೆ ಅದು ಮತ್ತೆ ಹೌದು ಅಲ್ವಾ? ಉದ್ಯಮ ಸಾಹಸ ಧೈರ್ಯ ಬುದ್ಧಿ ಶಕ್ತಿ ಪರಾಕ್ರಮ, ಯಾರು ಪ್ರಯತ್ನವನ್ನು ಮಾಡಿದ್ರೆ ದೇವರು ಅದಕ್ಕೆ ಫಲವನ್ನು ಕೊಟ್ಟೇ ಕೊಡ್ತಾನೆ ಹೇಳೇನದಾಗಿ ಪ್ರಯತ್ನ ಅಂತ ಪರಮಾತ್ಮ ಅಂತ ಹೇಳಿದ್ರು. ನಾನು ಮಾಡಿದಂತಹ ಪ್ರಯತ್ನಕ್ಕೆ ದೇವರು ಫಲ ಕೊಟ್ಟಿದ್ದಾನಂತ ಯೋಚನೆ ಮಾಡೋಣ ಮಾತ್ರ ಅಲ್ಲ, ನಿನ್ನ ಕಾನ್ಗುಣವೂ ಹೌದು ಅಂತ ಯೋಚಿಸಿದ್ದೇನೆ. ನೀನು ಈ ಮನೆಗೆ ಬಂದ ಬಳಿಕವೇ ನಾನು ಉನ್ನತ ಸ್ಥಾನ ಇದ್ದೇನೆ. ಏನೇ ಇದ್ರು ಸತ್ಯಪತ್ರಗಳ ಸಂಸಾರದಲ್ಲಿ ಸರಿಗಮ ಎನ್ನುವಂತಹ ಸಂಗೀತ ಇದ್ರೆ ಸಪ್ತ ಪಾತಾಳದೊಳಗಿದ್ರು ಸುಖವಾಗಿ ಬದುಕುವುದಕ್ಕೆ ಸಾಧ್ಯ ಆಗ್ತದಂತೆ ಅಲ್ವಾ? ಹಾಗಾಗಿ ಸರಸ ಸಲ್ಲಾಪದಲ್ಲೇ ಕಾಲ ಕಳೆಯೋಣ.